ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಟಿ ಕೋಳಿ ಸಾಂಬಾರು ಮಾಡ್ತಿದ್ದೀನಿ. ಸಂಡೆ ಆಗಿರೋದ್ರಿಂದ ಇವತ್ತು ಸಾಂಬಾರು, ಸಾಂಬಾರು ಜೊತೆ ಹಾಗೆ ದೋಸೆ ಮಾಡ್ತಿದ್ದೀನಿ. ಚಿಕನ್ ಬಂದು 1 kg ಅಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಕುಕ್ಕರಲ್ಲಿ 1.5 spoon ಅಷ್ಟು ಆಯಿಲ್ ಹಾಕ್ಕೊಳ್ತಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತೀನಿ. ಈಗ ನಾವು ತೊಳೆದಿಟ್ಕೊಂಡಿರೋ ಚಿಕನ್ ಏನಿದೆ ಇದನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಇದರಲ್ಲಿ 1/2 spoon ಅಷ್ಟು ಅರಿಶಿನ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು 3-4 whistle ಹಾಕ್ಸ್ಕೊಳ್ಳೋಣ. ನಾಟಿ ಚಿಕನ್ ಆಗಿರೋದ್ರಿಂದ ಗಟ್ಟಿ ಇರುತ್ತೆ. 3-4 whistle ಹಾಕಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಸಾಂಬಾರಿಗೆ ಮಸಾಲೆಗೆ ಬೆಳ್ಳುಳ್ಳಿ ಹಾಗೆ ಟೊಮೆಟೊ ಒಂದು ಸಣ್ಣದು, ಆನಿಯನ್ನು, ಒಣಮೆಣಸಿನಕಾಯಿ, ಕೊಬ್ಬರಿ ಹಾಗೆ ಕೊತ್ತಂಬರಿ, ಪುದೀನ. ಪ್ಯಾನ್ ತೊಗೊಂಡಿದ್ದೀನಿ, ಇದರಲ್ಲಿ 1 spoon ಅಷ್ಟು ಆಯಿಲ್ ಹಾಕ್ಕೊಂಡು ಆನಿಯನ್ಸು, ಬೆಳ್ಳುಳ್ಳಿ, ಒಂದು ಟೇಸ್ಟ್ ಚಕ್ಕೆ, 1/2 lavanga, ಶುಂಠಿ ತಗೊಳ್ತಿದ್ದೀನಿ, ಚಿಕ್ಕ ಟೊಮೊಟೊ, ಟೊಮೊಟೊ ಜಾಸ್ತಿ ತೊಗೊಂಡ್ಬಿಡ್ರಿ, ಸಣ್ಣ ಟೊಮೊಟೊ ಒಂದು ತಗೊಳ್ಳಿ ಸಾಕು. ಒಣಮೆಣಸಿನಕಾಯಿ 1-5 ತೊಗೊಳ್ತಾ ಇದ್ದೀನಿ. ನಾನು ಖಾರ ಪೌಡ್ರ್ ಆಗೋಗಿದೆ ಮನೇಲಿ ಮಾಡಿರೋದು, ಸೊ ಅದರಿಂದ ನಾನು ಇದನ್ನು ತೊಗೊಳ್ತಾ ಇದ್ದೀನಿ. ಅಂಗಡಿ ಬಂದು ಚಿಲ್ಲಿ ಪೌಡ್ರ್ ಇದೆ, ಆದರೆ ನಾಟಿ ಕೋಳಿಗೆ ಬಂದು ಯಾವಾಗಲೇ ಆಗಲಿ ಮನೇಲಿರೋದೇ ಹಾಕಿ ಖಾರ ಪೌಡ್ರು. ಹಾಗೆ ಇದರಲ್ಲಿ ಒಂಚೂರು ಗಸಗಸೆ ಹಾಕ್ಕೊಳ್ತಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಒಣಮೆಣಸಿನಕಾಯಿ ಆಗಲೇ ಹುರಿದುಬಿಟ್ಟು ಪೇಸ್ಟ್ ಮಾಡಿ ಹಾಕೋದ್ರಿಂದ ಸಾರು ತುಂಬ ರುಚಿಯಾಗಿರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ, ಪುದೀನ, ಇದನ್ನು ಚೆನ್ನಾಗಿ 1.5 ನಿಮಿಷ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಮಿಕ್ಸಿ ಜಾರಲ್ಲಿ ಈ ಕೊಬ್ಬರಿ ಹಚ್ಕೊಂಡಿರೋದು ಸಣ್ಣದಾಗಿ ಹಚ್ಕೊಂಡಿದ್ದೀನಲ್ಲ, ಇದು ಬಂದು 1/2 ಚಿಪ್ಪಸ್ ತೊಗೊಂಡಿದ್ದೀನಿ. ಕಾರ್ಗಾಗಿರೋದ್ರಿಂದ ಗ್ರೇವಿ ಚೆನ್ನಾಗಿ ಬರಲಿ ಅಂತ. ಈಗ ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಸ್ವಲ್ಪ ಕಾಳುಮೆಣಸು, ಹಾಗೆ 1 spoon ಧನಿಯಾ ಪೌಡರು, ಹಾಗೆ ಇದನ್ನು ಈ ರೀತಿ ಚೆನ್ನಾಗಿ ಪೇಸ್ಟ್ ಮಾಡಿಟ್ಕೊಳ್ಳೋಣ. ಈ ಪೇಸ್ಟ್ನ ನಾವು ಕುಕ್ಕರಲ್ಲಿ 4 whistle ಹಾಕ್ಸ್ಕೊಂಡಿದ್ದೀವಲ್ಲ ಚಿಕನ್ನ, ಇದರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1-10 ನಿಮಿಷ ಚೆನ್ನಾಗಿ ಹೀಗೆ ಬಾಯ್ಲ್ ಮಾಡ್ಕೊಳ್ಳೋಣ. ನೋಡಿ, 10 ನಿಮಿಷ ಆಗಿದೆ. ಈ ರೀತಿ ಚೆನ್ನಾಗಿ ಬೇಯುವಾಗ ನಮಗೆ ಸಾರು ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟಕ್ಕೆ ತಕ್ಕಂಗೆ ನೀರು ಹಾಕ್ಕೊಂಡು ನಾನು ಇದರಲ್ಲಿ 1.5 glass ನೀರು ಹಾಕ್ಕೊಂಡಿದ್ದೀನಿ. ಅದೇ ಟೇಸ್ಟಲ್ಲಿ ಒಂಚೂರು ಉಪ್ಪು ಕಮ್ಮಿ ಬಂತು, ಅದೇ ಉಪ್ಪು ಹಾಕ್ಕೊಳ್ತಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದೇ ಈಗ ಇನ್ನೊಂದು 2 whistle ಬರ್ಸ್ಕೊಳ್ತಿದ್ದೀನಿ. ಇದನ್ನು 1.5 whistle ಬರ್ಸ್ಕೊಂಡೆ. ನೋಡಿರಿ, ಚೆನ್ನಾಗಿ ಬೆಂದಿದೆ, ಆಯಿಲ್ ಬಂದು ಮೇಲೆ ತೇಲ್ತಿದೆ. ಈಗ ಇದು ಮೊಟ್ಟೆ ಬರುತ್ತಲ್ಲ ನಾಟಿ ಕೋಳಿಯಲ್ಲಿ, ಇದನ್ನು ಹಾಕಿಬಿಟ್ಟು ಇದು 1-10 ಮಿನಿಟ್ಸ್ ಬಾಯ್ಲ್ ಮಾಡ್ಕೊತೀನಿ ನಾನು.
ಸಾರು ರೆಡಿಯಾಗಿದೆ. ಈಗ ಇದರಲ್ಲಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಿದ್ದೀನಿ. ನೋಡಿ ಪೀಸಸ್ ಎಲ್ಲ ಚೆನ್ನಾಗಿ ಬೆಂದಿದೆ, ಯಾಕಂದರೆ ಕುಕ್ಕರಲ್ಲಿ ಚೆನ್ನಾಗಿ ಎರಡು ಮೂರು ಸತಿ ಬೇಯಿಸ್ಕೊಂಡಿದ್ದೀವಲ್ಲ. ಇದಂತೂ ತುಂಬ ಹೊಟ್ಟೆ ಹಸಿವಾಗ್ತಿದೆ. ಈಗ ಇದಕ್ಕೆ ದೋಸೆ ಮಾಡ್ಕೊಳ್ತಿದ್ದೀನಿ ನಾನು. ನಾನು ಬಂದು ಇವತ್ತು ದೋಸೆ ಮಾಡ್ತಿದ್ದೀನಿ. ಇದಕ್ಕೆ ಮುದ್ದೆನೂ ಚೆನ್ನಾಗಿರುತ್ತೆ, ತುಂಬ ಬಿಸಿ ಬಿಸಿಯಾಗಿ ರಾಗಿ ಮುದ್ದೆ ಮಾಡಿಕೊಂಡು ಬಿಸಿ ಬಿಸಿ ನಾಟಿ ಕಾಳು ಕೋಳಿ ಸಾರು ಜೊತೆ ತಿಂದರೆ ತುಂಬಾ ಸಖತ್ತಾಗಿರುತ್ತೆ. ನನ್ನಂತೂ ಈ ರೀತಿ ನಾಟಿ ಕೋಳಿ ಸಾಂಬಾರು ಜೊತೆ ದೋಸೆ ತುಂಬ ಇಷ್ಟ. ನಮ್ಮಮ್ಮ ಅಂತೂ ತುಂಬ ಸಖತ್ತಾಗಿ ಮಾಡ್ತಾರೆ ಸಾರು. ಥ್ಯಾಂಕ್ಸ್ ಫಾರ್ ವಾಚಿಂಗ್.